ಅನಿಸ್ತಿ ಸರ್. ನಾವೆಲ್ಲ ಅದೊಂದೇ ಬೆಟ್ಟನ ದನ ಕರು ಮೇಸಕ್ಕೆ ಎಲ್ಲ ಆಶ್ರಯ ಮಾಡ್ಕೊಂಡಿದೀವಿ. ಅಲ್ಲೇನಾದ್ರು ಕ್ರಷರ್ ಕೂರಿಸಿದ್ರು ಅಂತಂದ್ರೆ ಅದರಿಂದ ಬರೋ ಧೂಳಿಂದ ನಾವು ಜೀವನ ಮಾಡೋಕ್ಕಾಗುತ್ತೆ ಸರ್. ಒಂದು ಎಕರೆ ಅರ್ಧ ಕುಂಟೆ ಹತ್ತು ಕುಂಟೆ ಜಮೀನು ಇಟ್ಕೊಂಡು ಬೆಳೆ ಬೆಳೀತಾ ಇದ್ದಾರೆ. ಅದು ಬೆಳೆ ಮೇಲೆಲ್ಲ ಧೂಳು ಕುತ್ಕೊಂಡ್ರೆ ನಾವು ಜೀವನ ಮಾಡೋಕ್ಕಾಗುತ್ತಾ? ಈಗ ಮಹಿಳೆಯರಿಗೆಲ್ಲ ಬರ್ತಾ ಇರ್ತಕ್ಕಂಥ ಸಮಸ್ಯೆಗಳೇ ಜಾಸ್ತಿ ಇದೆ. ಈ ಕ್ರಷರ್ ಧೂಳಿಂದ ಏನಾದರೂ ಕುಡಿದ್ರೆ ಮಕ್ಕಳು ಆರೋಗ್ಯದ ಮೇಲೆ ತೊಂದರೆ ಆಗುತ್ತೆ, ಮಹಿಳೆಯರ ಮೇಲೆ ಆರೋಗ್ಯದ ಮೇಲೆ ತೊಂದರೆ ಆಗುತ್ತೆ. ಅದೇ ರೀತಿ ಇವಾಗ ನೀವು ದಯವಿಟ್ಟು ನಮಗೆ ಈ ಜಿಲ್ಲಾಧಿಕಾರಿಗಳಿಂದ ಏನು ಲಿಖಿತ ರೂಪದಲ್ಲಿ ನಮಗೆ ದಾಖಲೆ ಒದಗಿಸ್ಕೊಡ್ಲಿಲ್ಲ ಅಂದ್ರೆ ನಾವು ಮತದಾನ ಮಾಡೋದಿಲ್ಲ ಸರ್. ಮತದಾನ ಬಹಿಷ್ಕಾರ ಮಾಡ್ತಾ ಇದೀವಿ. ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮಗೆ ಆಶ್ವಾಸನೆ ಬೇಡ. ಯಾವ ಪಕ್ಷದವರಾಗ್ಲಿ ಯಾವ ಅಧಿಕಾರಿಗಳಾಗ್ಲಿ ನಮ್ಗೆ ಆಶ್ವಾಸನೆ ಬೇಡ. ನಮ್ಗೆ ಲಿಖಿತ ರೂಪದಲ್ಲಿ ದಾಖಲೆ ಕೊಡ್ಲಿ. ಅದನ್ನ ಬಂದಿಲ್ಲ ನಮ್ಮ. ಆಮೇಲೆ ಒಂದು 15 ಜನ ಮೇಲೆ ನೋಟಿಸ್ ಕಳ್ಸಿದ್ದಾರೆ, ತೊಂದರೆ ಇಲ್ಲ. ಆಮೇಲೆ ಈ ಮೂರು ಹಳ್ಳಿಗಳು ಬಿಟ್ಟು ಸರ್, ಈ ತೆಂಗಿನ ಗಿಡ ಇದೆಯಲ್ಲ ಅದೇ ನಂಜೆ ಬೀಜಿದೆ ಹೊಟ್ಟಿನ ಅಡ್ಡ ಬಂದ್ ನನ್ನ ಜಮೀನು ಅದೇ ಸರ್. ಹೊಟ್ಟಿನ ಮತ್ತು ಹೊಟ್ಟಿನ ಅಡ್ಡ ಬಂದ ಅಷ್ಟು ಪಕ್ಕದಲ್ಲಿ ಇದೇ ಬಂಡೆಗೆ ಅವನು ಇದ್ನ ಕೊಟ್ರೆ ಏಕಶಿಲಾ ಬಂಡೆ ಇದೆ. ಕುಡಿಯೋ ನೀರಿಗೆ ಇವತ್ತು ಅಲ್ಲಿ ಮಂಜೂರು ಮಾಡಿಸಿದ್ದೇವೆ ಮತ್ತು ರಸ್ತೆನೂ ಮಾಡ್ತಾ ಇದ್ದಾರೆ. ರಸ್ತೆನೂ ಕೂಡ ಕಳೆದ ಬಾರಿ ನಾನು ಬಂದಾಗ ಬಹಳ ಕೆಟ್ಟ ಪರಿಸ್ಥಿತಿಯಲ್ಲಿ ಇತ್ತು, ಅದನ್ನು ಕೇಳಿದ್ರು. ಈಗ ರಸ್ತೆ ಕೂಡ ಆಗ್ತಾ ಇದೆ. ಅದೇನೇ ಇರಲಿ, ಅದು ಅಭಿವೃದ್ಧಿ, ಅದು ಬೇರೆ ವಿಚಾರ. ಆದರೆ ನಾನು ಒಬ್ಬ ಶಾಸಕನಾಗಿ ಈ ಕ್ಷೇತ್ರದಲ್ಲಿ ಬಂದು ನಾನು ಭರವಸೆ ಅಂತನಾದರೂ ತಿಳ್ಕೊಬೋದು ನೀವು, ಅಥವಾ ನಾನು ಕೊಡ್ತಕ್ಕಂಥ ಮಾತು ಅಂತನಾದರೂ ತಿಳ್ಕೊಬೋದು. ಬಸವಣ್ಣನ ದೇವಸ್ಥಾನದ ಮುಂದೆ ನಿಂತ್ಕೊಂಡು ಅರಳಿಕಟ್ಟೆಯಲ್ಲಿ ಮೇಲೆ ನಿಂತ್ಕೊಂಡು ಈ ಮಾತು ಹೇಳ್ತಾ ಇದ್ದೀನಿ. ನನಗೆ ನಾನು ಏನು ಮಾತಾಡ್ತೀನಿ ಅಂತ ಅರಿವಿದೆ. ನಾನು ಏನ್ ಮಾತಾಡ್ತಾ ಇದ್ದೀನಿ ಅಂತಕ್ಕಂಥ ಪ್ರಜ್ಞೆ ನನಗಿದೆ. ಆ ಪ್ರಜ್ಞೆಯಿಂದಾನೇ ನಾನು ಮಾತಾಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ನಾನು ಮತ್ತೆ ಈ ಕ್ಷೇತ್ರದಲ್ಲಿ ಶಾಸಕನಾಗಿ ಆರಿಸಿ ಬಂದಾಗ ನಾನು ಯಾವ ಕಾರಣಕ್ಕೂ ಅದನ್ನ ಆಗೋಕ್ಕೆ ಬಿಡೋದಿಲ್ಲ. ಮತದಾನ ನಿಮ್ಮ ಹಕ್ಕು, ಮತದಾನ ತಮ್ಮ ಹಕ್ಕು. ಅವೆಲ್ಲ ತಾಯಂದಿರಿದ್ದೀರಿ, ಯುವಕ ಸ್ನೇಹಿತರಿದ್ದೀರಿ, ನಿಮ್ಮ ಹಕ್ಕು ಅದು, ನಿಮಗೆ ಬಿಟ್ಟಿದ್ದು. ನಾನೇನು ಹೇಳಕ್ ಹೋಗೋದಿಲ್ಲ ಆ ವಿಚಾರದಲ್ಲಿ. ಆದರೆ ನಾನು ಈ ಕ್ಷೇತ್ರದಲ್ಲಿ ಮತ್ತೊಂದು ಬಾರಿ ಶಾಸಕನಾಗಿ ಬಂದಾಗ ನಾನು ಆ ಕೆಲಸವನ್ನ ನಿಲ್ಲಿಸ್ತೇನೆ, ಯಾವುದೇ ಕಾರಣಕ್ಕೂ.